ಮೈಲಾರಿ ಕೊಂಡ ಪರಶುರಾಮರು ಮೈಲಾರಿ ಈ ಚಿಲ್ಲರ ಕುರಿಗಾರ ಗುಂಪುಗಳನ್ನು ಕಟ್ಟಿಕೊಂಡು ಹಿಂಡು ಕುರಿಗಳನ್ನು ನನ್ನ ದ್ರಾಕ್ಷಿ ತೋಟದಲ್ಲಿ ಹೊಗಿಸಿ ಹಾಳು ಮಾಡಿದ್ದಲ್ಲದೆ ಈ ದೇವೇಂದ್ರ ಸೂರತನಕ್ಕೆ ಎಳ್ಳು ನೀರು ಬಿಡಲು ಒಳ್ಳೆ ಸಾವಿನ ಒಲಿಯಂತೆ ಕೈಯಲ್ಲಿ ಕೊಟ್ಟರೆ ಹಿಡಿದುಕೊಂಡು ಬಂದಿದ್ದ ಸಾಕ್ಷಿನ ಒಬ್ಬ ಕುರಿ ಈಗ ತೋರಿಸಲೇ ನಿನ್ನ ಗಂಡಸ್ತನು. ದೇವೇಂದ್ರ, ನನ್ನ ಗಂಡಸ್ತನದ ಬಗ್ಗೆ ಮಾತು ಎತ್ತಿದರೆ ಚಗರು ಗುತ್ತಿದಂತೆ ನಿನ್ನ ಗುತ್ತಿ ಗುತ್ತಿ ಸಾಕ್ಷಿ ಬಿಡುತ್ತೇನೆ. ಇದು ಊರಿಗೆ ಮಿಕ್ಕಿದ ಹುಲಿ ಐತ್ರಿ ಅಪ್ಪ. ಇವತ್ತ ನಿಮ್ಮ ಪಂಜುರ್ದಾಗ ಸಿಕ್ಕ ಬಿದ್ದೈತೆ ಅಂದ್ರ ಬಿಡಬಾರ್ರಿ ದನಿಯರ. ಇನ್ನೊಂದು ನಾಲ್ಕೇಟಿ ಚಾಟಿ ಇಟ್ಟು ಎದಿ ಮ್ಯಾಗ ಒತ್ತಾಗ ನೀಡ್ರಿ ಹಾಕ್ಲಿ ಆ ಮಗಗ ಸೊಕ್ಕ ಬಾಳ ಐತೆ ಹಡಿಸಿ ಮಗ. ಹೌದು, ಕೊಪ್ಪಿದ ಕಾಡ ಕೋಣಕ್ಕೆ ಸಮಗಾರನ ಮಾತೆಯ ಎಂಬಂತೆ ಕಂಡವರ ಹೊಲದಲ್ಲಿ ಹುಡುಗಿನ ತಿಂದ ಈ ಕೊಪ್ಪಿದ ಕೋಣಕ್ಕೆ ಕೋಯಿನ ಕಪ್ಪಿನ ಸಲೋಕೆಯಿಂದ ಬರೆ ಎಳಬೇಕು. ಭೀಮೋ, ಭೀಮೋ, ಕೋಯಿನ ಕಪ್ಪಿನ ಸಲೋಕೆಯನ್ನು ಬಿಸಿ ಮಾಡು. ದೇವೇಂದ್ರ, ನಿನ್ನ ಕಬ್ಬಿಣದ ಸಲಾಕೆ ಹಾಕಲಿ. ನಿನ್ನ ಅರಮನೆಯಲ್ಲಿ ಕದ್ದು ತಂದು ಇಡೀ ಕಬ್ಬಿನ ಸಲಾಕೆಯಿಂದ ಮೈ ಸುಟ್ಟರು. ಭಕ್ತುವ ವಂಶ ನನ್ನದಲ್ಲ. ಯಾಕೆಂದರೆ ಇದು ತಪ್ಪು ಮಾಡದ ಶಸ್ತ್ರ, ಮುಂದೆಯೂ ತಪ್ಪು ಮಾಡುವುದಿಲ್ಲ. ವಿನಾಕಾರಣ ನನ್ನ ಮೇಲೆ ಸುಳ್ಳಿನ ಪುಸ್ತಕ ಬರೆದು ಮೋಸದಿಂದ ಕರೆಸಿ ಕಂಬಕ್ಕೆ ಕಟ್ಟಿಸಿ ಚಿತ್ರೆಂದು ಕೊಡಿಸ್ತೀಯಲ್ಲ. ನಿಜವಾಗಿಯೂ ನೀನು ನಿಮ್ಮಪ್ಪನ ರಕ್ತಕ್ಕೆ ಹುಟ್ಟಿಲ್ಲ. ನಿಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಕೀಳು ಜಾತಿಯ ಆಳಿನ ರಕ್ತಕ್ಕೆ ಹುಟ್ಟಿರ. ನೀನೇನು ನಿಮ್ಮಪ್ಪನಿಗೆ ಹುಟ್ಟಿದೆ ಅನ್ನೋದು ನಿನಗೂ ಗೊತ್ತಿಲ್ಲ. ಮತ್ತೊಬ್ಬರ ಬಗ್ಗೆ ಏನು ಬಹುತ್ತೀಯ ಮಂಕೆ? ನನ್ನ ಹೆಸರು ಕೇಳಿದರೆ ಇಡೀ ತಾಲೂಕಿನ ಜನ ಚಟ್ಟೆಯಲ್ಲಿ ಮೂತ್ರ ಮಾಡಿಕೊಳ್ಳುತ್ತಿರುವುದು. ಇಲ್ಲಿಯವರೆಗೂ ನನ್ನ ದ್ರಾಕ್ಷಿಯ ತೋಟದಲ್ಲಿ ಒಂದು ನಾಯಿ ಮರಿ ಸಹಿತ ಕಾಲಿಟ್ಟಿದ್ದಿಲ್ಲ. ಅಂಥದರಲ್ಲಿ ಹಿಂಡು ಕುರಿಗಳನ್ನು ನನ್ನ ದ್ರಾಕ್ಷಿ ತೋಟದಲ್ಲಿ ಹೋಗಿಸಿ ಹಾಳು ಮಾಡಿದ್ದಲ್ಲದೆ ನನ್ನ ಮುಂದೆ ಹರಿಶ್ಚಂದ್ರನಾದರೂ ಹೊರಟಿರುವ ರಕ್ತಕ್ಕೆ ಹೊಟ್ಟಿದ ನನ್ನ ತಾಯಿಗೆ ಜಾರಿನಿ ಅಂದರೆ ನಿನ್ನ ಎದೆಯನ್ನು ಸಿಳಿ ರಕ್ತ ಕುಡಿಯುತ್ತಾನೆ ಮಗ. ಈ ಮಹಿಳೆಯರಿಗೆ ನೋ ಎಂದವರಿಗೆ ನರಕದ ದಾರಿ ತೋರಿಸುತ್ತಾನೆ. ಕಂಡ ಕಂಡ ಬಡ ರೈತರ ಬೆವರಿನ ತುತ್ತನ್ನು ಮೋಸದಿಂದ ನುಂಗಿ ನೀರು ಕುಡಿದ ಮೋಕ್ಷಿಸ ನೀನು. ಕಂಡ ಸತ್ತ ರೈತರ ಹೆಂಡರಿಗೆ ಹಣದ ಆಸೆ ಹಚ್ಚಿ ಮುಗ್ಧ ವಿಧಿಯರ ಬಾಳನ್ನು ಹಾಳು ಮಾಡಿದ ತಾಯಿ ಗಂಡ ನೀನು. ನನ್ನಣ್ಣನಿಗೆ ಬೆಲ್ಲದಂತ ಮಾತನ್ನು ಹೇಳಿ ಸ್ನೇಹಿತನ ಆಸ್ತಿಯನ್ನು ಕದ್ದು ನನ್ನ ಅತ್ತಿಗೆಯ ಶೀಲ ಹಾಳು ಮಾಡಿ ಅವಳನ್ನು ಗುಂಡಿಟ್ಟು ಕೊಂದ ಮನುಷ್ಯತ್ವವಿಲ್ಲದ ನರಪಸು ನೀನು. ದೇವೇಂದ್ರ, ಹಿಂದೆ ನಡೆದ ಘಟನೆಗಳನ್ನು ನೀನು ಹೋಗಿ ಮರೆತು ಬಾಳಿದರೆ ಸರಿ. ಇಲ್ಲಾಂದ್ರೆ ಕಂಡ ಕಂಡ ರೈತರು ದುಡಿದು ಇಟ್ಟ ಹಣವನ್ನು ಕಿಂದು ತೆಗೆದ ಈ ನಿನ್ನ ಪಾಪದ ದೇಹ ಈ ಬಣ ಬೀಜದ ಕೊಟ್ಲಿಗೆ ಈ ಭೋಗವಾಗಿ ಈ ಭೂಮಿಯ ಮೇಲೆ ಬೀಳುತ್ತದೆ. ಇದು ನಿಶ್ಚಿತ ನಿಶ್ಚಿತ. ಈ ದೇವಲೋಕದ ದೇವೇಂದ್ರ ದೇಹವನ್ನು ಈ ನಿನ್ನ ತಗಡಿನ ಕೋಟಲಿಂದ ಮಾಡುತ್ತೀಯ
ಕೂಸೆ, ಇನ್ನು ನಿನ್ನ ಹತ್ಯೆ 10 ನಿಮಿಷದಲ್ಲಿ ನಿನ್ನ ದೇಹವನ್ನು ಕತ್ತರಿಸಿ ನಾಯಿ ನರಿಗಳ ಬಾಯಿಗೆ ಹಾರಂತ ಹಾಕುತ್ತೇನೆ. ಎಚ್ಚರು. ನಿನ್ನ ಎಚ್ಚರದ ಮಾತುಗಳು ನನ್ನ ಚಪ್ಪಲಿಗೆ ಸಮಾನ. ಏ ದೇವೇಂದ್ರ, ನಿನ್ನ ಗೋಳು ಪೌರುಷಕ್ಕೆ ತಲೆ ತಗ್ಗಿಸುವ ರೈತನ ಮಗ ನಾನಲ್ಲ. ದೇವೇಂದ್ರ, ನೀನು ಮಾಡಿದ ಪಾಪದ ಚರಿತ್ರೆಯ ಪುಸ್ತಕವನ್ನು ಹೆಗಲ ಮೇಲೆ ಹಸಿರು ವಸ್ತ್ರ ಧರಿಸುವ ರೈತ ಸಂಘದ ಜನತೆ ಈಗಾಗಲೇ ಓದಿ ತಿಳಿದುಕೊಂಡಿದೆ. ಅಕಸ್ಮಾತ್ ನಿನ್ನ ವಲಸು ಚರಿತ್ರೆಯನ್ನು ನೋಡಿ ಸಿಟ್ಟಿಗೆದ್ದು ಹಸಿರು ವಸ್ತ್ರದ ಜನತೆ ಕೈಯಲ್ಲಿ ಕೊಡ್ಲಿ ಎಂಬ ಬ್ರಹ್ಮಾಸ್ತ್ರ ಹಿಡಿದುಕೊಂಡು ಬಂದರೆ ಈ ನಿನ್ನ ಪಾಪದ ದೇಹ ರೈತನ ಸೇಡಿನ ಅಗ್ನಿಯಲ್ಲಿ ಸುಟ್ಟು ಬೂದಿ ಹೋಗಿ ಗಾಳಿಯಲ್ಲಿ ಹಾರಿ ಹೋಗುತ್ತದೆ. ಎಚ್ಚರ. ಆ ನಿನ್ನ ಹಸಿರು ವಸ್ತ್ರ ಪುಡಾರಿಗಳನ್ನು ಹೇಗೆ ಬಾಯಿ ಮುಚ್ಚಿಸಬೇಕೆನ್ನುವ ವಸ್ತ್ರವು ನನ್ನಲ್ಲಿದೆ ಮರಿ. ಅಕಸ್ಮಾತ್ ರೋಷದಿಂದ ಆಫರಿಸಿ ನನ್ನ ಅರಮನೆಯಲ್ಲಿ ಕಾಲಿಟ್ಟರೆ ಅಂಥವರ ಕಾಲು ತೆಗೆಸುವ ಏ ಹುಚ್ಚ ಮುಂಡೆಯ ಮಗನೇ, ಸ್ವಲ್ಪ ಕಿವಿ ನಿಗಿರಿಸಿ ಕೇಳು ಹೇಳುವ ಮಾತನ್ನು. ಹಿಂದೊಮ್ಮೆ ನರಗುಂದ ರೈತ ಬಂಡಾಯದ ಕ್ರಾಂತಿಯನ್ನು ನೆನಪಿಸಿಕೋ. ರೈತನ ಮಕ್ಕಳು ಮುಗ್ಧ ಜೀವಿ ಅಂತವರು ಮನಸ್ಸು ಮುರಿದು ನಿಂತರೆ ಸ್ವಚ್ಛನಿಂದ ರೈತರಿಗೆ ಮಾತನಾಡುವ ರಾಜಕಾರಣಿಗಳಿರಲಿ ಸರ್ಕಾರದ ಅಧಿಕಾರಿಗಳೇ ಇರಲಿ ಹಿಂದೆ ಮುಂದೆ ವಿಚಾರಿಸಿದ ಶಿರಚ್ಛೇದನ ಮಾಡಿ ಹಸಿ ರಕ್ತವನ್ನು ನೀರಿನಂತೆ ಘಟನೆ ಕುಡಿಯುತ್ತಾರೆ ಈ ಗಂಡಿನ ಮಕ್ಕಳು. ಲೇ ಥಮ ಯೋಗಡಿ ಮೈಲಾರ್ಲಿಂಗಪ್ಪ, ಯಾಕ ಕೂಳ ಹಾಕದ ನಾಯಿ ಹಂಗ ಬಗೊಳ್ತಿಲೆ? ನಾನು ಹೇಳೋದು ಒಂದ್ ಸ್ವಲ್ಪ ನಿನ್ನ ಕಿವ್ಯಾಗ ತಗ. ದನಿಯಲ್ಲ, ನಿಮ್ಮ ದ್ರಾಕ್ಷಿ ತೋಟದಾಗ ನಾನಾ ಕುರಿ ಬಿಟ್ಟಿನಿ ಅಂತ ಒಪ್ಪಿಗೆಂದ್ ಬಿಡಪ್ಪ. ನಮ್ ಗುಡ್ಡಾಗ ಯಾಕ ಬರ್ತಾ ತಿಂತಿ? ಇವನು ಸತ್ಯವೀರ ಸಂಗೊಳ್ಳಿ ರಾಯಣ್ಣನ ಜನಿಸಿದ ವಂಶ. ನನ್ನ ವಂಶದಲ್ಲಿ ಎಷ್ಟು ಕಷ್ಟ ನಷ್ಟಗಳು ಬಂದರೂ ಸುಳ್ಳು ನುಡಿದರೆ ನನ್ನ ವಂಶಕ್ಕೆ ಅಪಕೀರ್ತಿ. ಈ ಮೈಲಾರಿ ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ಪ್ರಾಣ ಬೇಕಾದರೂ ಕೊಡುತ್ತಾನೆ. ಆದರೆ ನಿಮ್ಮಂತ ಕಾಳ ಸುಳ್ಳ ಕದಿಮರಿಗೆ ಒತ್ತು ಬುದ್ಧಿ ಕಲಿಸುವ ಕರ್ನಾಟಕದ ಮಣ್ಣಿನ ಮಗ ಈ ವೀರ ಮೈಲಾರ. ನಿನ್ನಂತ ಸಾವಿರಾರು ವೀರ ಮೈಲಾರಿಯರು ನನ್ನ ಅರಮನೆಯಲ್ಲಿರುವ ನಡುಗಂಬಕ್ಕೆ ಹುಲಿ ಮರಿಗಳಂತೆ ಚೋಟ ಹಾಕಿ ಅವರ ರುಂಡವನ್ನು ಕತ್ತರಿಸಿ ಹಾಕಿದ್ದು ಲೆಕ್ಕ ಹಾಕಿದರೆ ಎಣಸಲಾರದ ಎಣಿಕೆ ಮಾಡಿ ತೋರಿಸಿದ್ದಾನೆ ಈ ಗೌಡಕಿಯ ದೇವಿಯಿಂದ. ಲೇ ಭೀಮು, ಕಾಯ್ದ ಕಪ್ಪಿನ ಸಲಾಕೆಯಿಂದ ಇವರ ದೇಹವನ್ನು ಸುಡಿರಿ, ಆವಾಗ ಗೊತ್ತಾಗುತ್ತದೆ ನನ್ನ ಪವರ್. ಏ ಖರೆ ಹಿಂಗಲ್ಲ ಅದ. ನನ್ನ ದೇಹದೊಂದಿಗೆ ಸರಸವಾಡುವುದು ಉರಿಯುವ ಬೆಂಕಿಯೊಂದಿಗೆ ಸರಸವಾಡುವುದು ಎರಡು ಒಂದು. ಈಗ ಮೋಸದಿಂದ ಕರೆಸಿ ಕಂಬಕ್ಕೆ ಕಟ್ಟಿಸಿ ಚಿತ್ರಿಸ ಕೊಡಿಸ್ತೀಯಲ್ಲ, ಕೊಡಿಸು. ಆದರೆ ಎಂದಿದ್ದರು ನಾನು ನಿನ್ನ ಪಾಲಿನ ಯಮಕಿಂಕರ. ತಿಳಿದುಕೊಳ್ಳಲೇ ಮಂಜಾನನ ಮಗನ.
ನಾನೊಬ್ಬ ಪ್ರಜಾ ಜನತೆಯಿಂದ ಪ್ರಚಾರಿತ ಚುನಾವಣೆ ಪ್ರತಿನಿಧಿ. ನನಗೆ ಮಂಗ್ಯಾನ ಮಗನೆಂದು ಭಗವತಿಯ ಬಾಲಿಯ ಮಗನೇ, ನಿನ್ನನ್ನು ಈಗಲೇ 10 ನಿಮಿಷದಲ್ಲಿ ನಿನ್ನ ದೇಹವನ್ನು ಕತ್ತರಿಸಿ ನಾಯಿ ನರಿಗಳ ಬಾಯಿಗೆ ಹಾರದಂತಾಗುತ್ತೇನೆ. ಅಚ್ಚರ ಶಹಬಾಷ್, ನೀನೊಬ್ಬ ಜನಪ್ರತಿನಿಧಿ, ಅಡ್ಡಿ ಇಲ್ಲ. ನಿಮ್ಮಂಥ ಲಪಂಗ ಸಮಾಜದ ಸೇವಕರಿಗೆ ಪವಿತ್ರವಾದ ಮತವನ್ನು ಕೊಟ್ಟು ಆರಿಸಿ ಕಳಿಸ್ತಾರಲ್ಲ ಮುಕ್ತ ಜನತೆ, ತಮ್ಮ ಎಕ್ಕಡ ತಗೊಂಡು ತಾವೇ ಒಡೆದುಕೊಳ್ಳಬೇಕು. ಯಾಕೆಂದರೆ ರೈತನ ಮಕ್ಕಳು ಕಷ್ಟ ಬಂದಾಗ, ಯಾರು ಕಂಡುಕೊಳ್ಳಲು ಬಂದಾಗ ರಾಜಕಾರಣಿಗಳು ಎಕ್ಕ ರಾಜರಾಣಿ ಆಟ ಆಡಿ ರೈತರನ್ನೇ ಹರಿದು ತಿನ್ನುವ ಹಂದಿಗಳು ಇದ್ದಂತೆ ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಮಕ್ಕಳಿಗೆ ಬಾಳಿಯ ಮಗ ಎಂದರೆ ನೀನು ಕಟ್ಟಿದ ಸರಪಳಿಯನ್ನು ಹರಿದುಕೊಂಡು ಬಂದು